ನೆಕ್ಸ್ಟ್ ಬಂದುಬಿಟ್ಟು ಈ ಥರ ಎರಡು ಟೂಲ್ ಬಂದ ಅಂದರೆ ನೀವು ಆಲ್ರೆಡಿ ಇದನ್ನು ಯೂಸ್ ಮಾಡಿದ್ರೆ ಏನಂತ ಗೊತ್ತಾಗಿದೆ ನಿಮಗೆ. ಸೊ ಹಂಗೂ ನಾನು ಒಂದ್ಸತಿ ಟ್ರೈ ಮಾಡ್ತೀನಿ. ರೆಕ್ಟ್ಯಾಂಗಲರ್ ಟೂಲ್ ಈ ಥರ ಅಂದರೆ ಇದು ರೆಕ್ಟ್ಯಾಂಗಲರ್ ಟೂಲ್ ಹಾಕ್ಕೊಬೋದು ನಿಮಗೆ. ಇದಕ್ಕೆ ಏನಾದ್ರೂ ಕಲರ್ ಏನಾದ್ರು ಫಿಲ್ ಮಾಡಬೇಕಂದ್ರೆ ರೈಟ್ ಸೈಡಲ್ಲಿ ಕಲರ್ ಇರುತ್ತೆ ಅಲ್ವ, ನಿಮಗೆ ಡೈರೆಕ್ಟಾಗಿ ಕ್ಲಿಕ್ ಕೊಟ್ಟರೆ ಕಲರ್ ಫಿಲ್ ಆಗಿಬಿಡುತ್ತೆ. ಸೊ ಈ ರೀತಿ ನೀವು ರೆಕ್ಟ್ಯಾಂಗಲರ್ ಟೂಲ್ನ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಟೂಲ್ ಬಂದುಬಿಟ್ಟು ಈ ಥರ 3-pound ರೆಕ್ಟ್ಯಾಂಗಲರ್ ಟೂಲ್ ಅಂತ ಬರುತ್ತೆ. ಇದು ಏನಂದರೆ ಸುಮ್ಮನೆ ನೀವು ಈ ಥರ ಸ್ಟ್ರೈಟ್ ಲೈನ್ ಹಾಕ್ತೀರಾ, ಸ್ಟ್ರೈಟ್ ಲೈನ್ ಹಾಕ್ಬಿಟ್ಟು ಕರ್ಸರ್ ಬಿಟ್ಬಿಡ್ತೀರಾ, ಕರ್ಸರ್ ಬಿಟ್ಬಿಟ್ಟು ಈ ಥರ ಮೂವ್ ಮಾಡಿದ್ರೆ ಸೊ ನಿಮಗೆ ರೆಕ್ಟ್ಯಾಂಗುಲರ್ ಈ ಥರ ಬರುತ್ತೆ. ಸೊ ಈ ರೀತಿ ನೀವು ರೆಕ್ಟ್ಯಾಂಗುಲರ್ ಟೂಲ್ನ ಯೂಸ್ ಮಾಡ್ಬೋದು. ಆಮೇಲೆ ಅದ್ರ ಜೊತೆಗೆ ನೀವು ಇದಕ್ಕೂ ಸಹ ಕಲರ್ ಫಿಲ್ ಮಾಡ್ಬೋದು. ಇಲ್ಲಿ ರೈಟ್ ಸೈಡಲ್ಲಿ ಇರುತ್ತಲ್ಲ, ನಿಮ್ಗೆ ಯಾವ ಕಲರ್ ಇಷ್ಟನೋ ಆ ಕಲರ್ ಚೂಸ್ ಮಾಡಿಬಿಟ್ಟು ಫಿಲ್ ಮಾಡ್ಬೋದು. ಇನ್ ಕೇಸ್ ನಿಮ್ಮ ಕಲರ್ ಏನಾದರೂ ಸಿಕ್ಕಿಲ್ಲ ಅಂದರೆ ಇಲ್ಲಿ ಬಟನ್ ಇದೆಯಲ್ಲ, ಈ ಬಟನ್ ಮೇಲೆ ಕ್ಲಿಕ್ ಕೊಟ್ಟರೆ ಕಲರ್ ಇನ್ನೂ ಎಕ್ಸ್ಪ್ಯಾಂಡ್ ಆಗುತ್ತೆ. ಸೊ ಇದರಲ್ಲಿ ತುಂಬ ಕಲರ್ಸ್ ಇರುತ್ತೆ, ನಿಮ್ಗೆ ಯಾವ ಕಲರ್ಸ್ ಬೇಕೋ ಇಷ್ಟ ಆಗುತ್ತೋ ಆ ಕಲರ್ಸ್ನ ಕ್ಲಿಕ್ ಕೊಟ್ಟರೆ ಒಳಗಡೆ ಬಂದು ಫಿಲ್ ಆಗುತ್ತೆ ಸ್ನೇಹಿತರೆ. ಸೊ ಈ ರೀತಿ ನೀವು ಈ ಎರಡು ಟೂಲ್ನ ಯೂಸ್ ಮಾಡ್ತೀರಾ.